ಸಿರಿಗುಪ್ಪ ವಿಧಾನಸಭಾ ಕ್ಷೇತ್ರದ ಮತಪತ್ರಗಳಲ್ಲಿ ಉದ್ದೇಶಪೂರ್ವಕವಾಗಿ ನನ್ನ ಭಾವಚಿತ್ರವನ್ನು ಸ್ಪಷ್ಟವಾಗಿ ಮುದ್ರಿಸಿಲ್ಲವೆಂದು ಬಿಜೆಪಿ ಅಭ್ಯರ್ಥಿ ಎಂಎಸ್ ಸೋಮಲಿಂಗಪ್ಪ ಚುನಾವಣಾ ಆಯೋಗಕ್ಕೆ ದಿನಾಂಕ 4ರಂದು ದೂರು ನೀಡಿದ್ದರೂ ಇಲ್ಲಿಯವರೆಗೆ ಚುನಾವಣೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ಪಕ್ಷದ ಕಾರ್ಯಕರ್ತರು ಇಂದು ಚುನಾವಣಾಧಿಕಾರಿಗಳಿಗೆ ಮನವಿ ನೀಡಿ 24 ಗಂಟೆಯೊಳಗೆ ಸಮಸ್ಯೆ ಪರಿಹರಿಸದಿದ್ದರೆ ನಾವು ತಹಸೀಲ್ದಾರರ ಕಚೇರಿ ಮುಂದೆ ಧರಣಿ ನಡೆಸುವುದಾಗಿ ಮುಖಂಡ ರಾಮ್ ಭಾಷಾ ತಿಳಿಸಿದ್ದಾರೆ. ನಾವು ಮೊನ್ನೆ ಮನೆಯ ಹತ್ರ ಕೊಟ್ಟಿರಲ್ಲ ಬಂದಿದ್ದಿರಲ್ಲ, ಅವಾಗ ಡಿ ಸಿ ಅವರಿಗೆ ನಾವು ಕಳಿಸ್ಕೊಟ್ಟಿದ್ದೀವಿ, ಅವರು ಅಲ್ಲಿಂದ ಎಲೆಕ್ಷನ್ ಕಳಿಸ್ತೀವಿ, ಡೈರೆಕ್ಷನ್ ಬರಬೇಕಷ್ಟೇ. ನಮಗೆ ಏನು ಕೊಟ್ಟಿದ್ದೇವೆ ನಾವು ಕಳಿಸ್ಬೇಕು ಅಷ್ಟೇ. ಅಲ್ಲ ಸರ್, ಕಳಿಸಿ ಅದು ಪ್ರತಿಫಲ ಬರಬೇಕಲ್ಲ ಸರ್, ಅಲ್ಲಿಂದ ಬರಬೇಕು ಸರ್. ಬರಲಿದ್ರೆ ನಾವು ಕತೆ ನಮ್ದೇನಿಲ್ಲ. ರಾಜ್ಯ ಚುನಾವಣಾ ಆಯೋಗದ ಕಮಿಷನರನ್ನು ದುರುಪಯೋಗಪಡಿಸಿಕೊಂಡು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಚಿಹ್ನೆಯನ್ನು ತಪ್ಪಾಗಿ ಮುದ್ರಿಸಿ, ತಮ್ಮ ಕಾಂಗ್ರೆಸ್ ಅಭ್ಯರ್ಥಿಯ ಚಿಹ್ನೆಯನ್ನು ದಪ್ಪವಾಗಿ ಮುದ್ರಿಸಿ ಜನರಿಗೆ ಮೋಸ ಮಾಡುವಂಥ ಒಂದು ಪ್ರತಿಕ್ರಿಯೆ ಅವರು ಮಾಡಿದ್ದಾರೆ. ಇದರಲ್ಲಿ ಈ ಚುನಾವಣಾ ಆಯೋಗ ಇವತ್ತಿನವರೆಗೂ ನಾವು 3 ಮೆಮೊರಾಂಡಮ್ ಕೊಟ್ಟಿದ್ದೀವಿ, ರಾಜ್ಯ ಚುನಾವಣೆ ಆಯುಕ್ತರನ್ನು ಭೇಟಿಯಾಗಿದ್ದೀವಿ, ಮುಖ್ಯ ಅಧಿಕಾರಿಗಳನ್ನು ಭೇಟಿಯಾಗಿ ನಾವು ಕೊಟ್ಟು ಬಂದಿದ್ದೀವಿ. ಇವತ್ತಿನವರೆಗೆ ಕ್ರಮ ಇಲ್ಲ. ಇದು ಒಂಥರ ವಂಚನೆ ಮಾಡುವಂಥ ಕಾರ್ಯಕ್ರಮ ಇವರು ಹಾಕಿಕೊಂಡಿದ್ದಾರೆ. ಅದನ್ನು ಎಲ್ಲ ಅಭ್ಯರ್ಥಿಗಳಿಗೆ ಸರಿಯಾಗಿ ಕಾಣುವಂತೆ, ಮತದಾರರಿಗೆ ಎಲ್ಲ ಅಭ್ಯರ್ಥಿಗಳಿಗೆ ಕಾಣುವಂತೆ ಇದನ್ನು ನಾವು ಪ್ರಿಂಟ್ ಮಾಡಬೇಕಂತಂದು 24 ಗಂಟೆ ಒಳಗಾಗಿ ಪ್ರಿಂಟ್ ಮಾಡಿ ಬ್ಯಾಲೆಟ್ ಪೇಪರ್ನ ಚೇಂಜ್ ಮಾಡಬೇಕಂತಂದು ನಾವು ಮನವಿ ಮಾಡಿದ್ದೇವೆ. ಆಗಿಲ್ಲ ಅಂತಂದರೆ ಮತ್ತೆ ಮುಂದಿನ ಕ್ರಮ, ನಾವು ಇಲ್ಲಿ ರಸ್ತೆ ತಡೆ ತಾಲೂಕು ಆಫೀಸಿನ ಮುಂದೆ ಇಲ್ಲ ಚುನಾವಣಾ ಅಧಿಕಾರಿ ಕಚೇರಿ ಮುಂದೆ ನಾವು ಹಗಲು ರಾತ್ರಿ ಧರಣಿ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಹಾಕಿಕೊಂಡಿದ್ದೀವಿ ಪಕ್ಷದಲ್ಲಿ. ಇದನ್ನು ನಾವು ಮುಂದಿನ ಕ್ರಮ ಉಗ್ರ ಹೋರಾಟ ಮಾಡ್ತೀವಿ.